स्वागत अदे रीतिया कार्यक्रम के आगमित कलराम सर कम परवा स्वागत इच्छे अदे रीति कार्यक्रम के आगमित ग्राम पंचायत अध्यक्ष उपाध्यक्ष सदस्य कोर स्वागत इच्छे अदे रीतिया कार्यक्रम के आगमित माध्यम पत्रिका मित्रू गुर हिगू ने प्रेक्षकरेलू नू कंपनी वत आर्गनजर्स वतर स्वागत कौरल इच्छे अदे रीति कार्यक्रम के आगमित कृष्णेगौड़ देवरहल्ली इवरीगू कूड़ा कंपनी वत आर्गनजर्स वत ग्राम मुखंड वत स्वागत इच्छे यह स्वागत भाषण माड़ अनुमिकू वंद अर्पीग नम कंपनिया रीजनल प्रोडक्शन मैनेजर कर्नाटक इंचार्ज शिवकुमार एम सर कंपनिया बगे वो किरु परिचय वंदने धन्यवाद देवराज आगमिसिरुवा रैत बांधवरिगे ग्रामस्थरिगे ಅನ್ನ ರೈತ ಕೋವಿಡ್ ಬರಲಿ ಯುದ್ಧವಾಗಲಿ ಎಲ್ಲರಿಗೂ ಊಟವನ್ನು ಬಡಿಸುವಂತ ರೈತ ಅವನಿಗೆ ಈ ಕಂಪನಿಯ ಪರವಾಗಿ ನಿಮ್ಮೆಲ್ಲರ ಪರವಾಗಿ ವಂದನೆಗಳು ಅಭಿನಂದನೆಗಳು 1963 70 ದಶಕದಲ್ಲಿ ಹೈಬ್ರಿಡ್ ಬೀಜೋತ್ಪಾದನೆ ಶುರುವಾಯಿತು ಗ್ರೀನ್ ರೆವಲ್ಯೂಷನ್ ಶುರುವಾಯಿತು ಆ ಸಂದರ್ಭದಲ್ಲಿ ಭತ್ತಪಟ್ಟ ಬೀಜ ನಿಗಮಗಳು ಮತ್ತೆ ಅನೇಕ ಪ್ರೈವೇಟ್ ಕಂಪನಿಗಳು ಬೀಜ ಉತ್ಪಾದನೆ ಮಾಡಕ್ಕೆ ಶುರು ಮಾಡಿದ್ರು ಆ ಸಮಯದಲ್ಲಿ ಕ್ವಾಲಿಟಿ ಭತ್ತಪಟ್ಟ ಕಡಿಮೆ ಆಗ್ತಾ ಶುರುವಾಯಿತು ಆ ಅದನ್ನು ಮನಗಂಡಂತಹ ಒಬ್ಬ ವ್ಯಕ್ತಿ ಗ್ರಾಮೀಣ ಪ್ರದೇಶದ ವ್ಯಕ್ತಿ ರೈತರ ಮಗ ಮತ್ತು ಬಿಎಸ್ಸಿ ಕೃಷಿ ಪದವೀಧರ ರೈತರ ಜೀವನ ಉತ್ತಮವಾಗಬೇಕಾದರೆ ಅವರಿಗೆ ಉತ್ತಮ ಇಳುವರಿ ಕೊಡುವಂತಹ ಹೈಬ್ರಿಡ್ಗಳನ್ನು ನಾವು ತಯಾರು ಮಾಡಬೇಕೆಂದು ಅಂದುಕೊಂಡ್ರು ತಕ್ಷಣ ನಾನೇ ಪ್ರಾರಂಭ ಮಾಡಿದಿಂದ ಶುರು ಮಾಡಿ 1973 ಇಸವಿನಲ್ಲಿ ಡಾಕ್ಟರ್ ರಾಮಸ್ವಾಮಿ ಅವರು ರಾಸೇಸೀಸ್ ಕಂಪನಿ ಎಂಬ ಕಂಪನಿಯನ್ನು ಪ್ರಾರಂಭ ಮಾಡಿದ್ರು ಇದರ ಮುಖ್ಯ ಉದ್ದೇಶ ರೈತರ ಜೀವನವನ್ನ ಇಂಪ್ರೂವ್ ಮಾಡಬೇಕಾದರೆ ಒಳ್ಳೆ ಇಳುವರಿ ಮತ್ತು ಒಳ್ಳೆ ಗುಣಮಟ್ಟದ ಬೀಜ ಉತ್ಪಾದನೆ ಸಹಕಾರಿಯಾಗುತ್ತಿತ್ತು ಮನಗಂಡು ಈ ಕಂಪನಿಯನ್ನು ಪ್ರಾರಂಭ ಮಾಡಿದ್ರು ಕಂಪನಿಯಾ ಮುಖ್ಯ ಉದ್ದೇಶ ಉತ್ತಮ ಗುಣಮಟ್ಟದ ಬೀಜ ವಿತರಣೆ ಅತಿ ಹೆಚ್ಚು ಇಳುವರಿ ಕೊಡುವ ತಳಿಗಳ ಅಭಿವೃದ್ಧಿ ನವೀನ ಹೊಸ ತಂತ್ರಜ್ಞಾನ ಬಳಕೆಯ ಆಲೋಚನೆ ರೈತರಿಗೆ ಹೊಸ ತಂತ್ರಜ್ಞಾನವನ್ನು ಒದಗಿಸಿ ಕೊಡುವುದು ಈ ಮೂರು ಉದ್ದೇಶಗಳಿಂದ ಈ ಕಂಪನಿಯನ್ನು ಶುರುವಾಯಿತು 1993 ರಲ್ಲಿ ಪ್ರಥಮವಾಗಿ ನಮ್ಮ ಕಂಪನಿ ಕಾಟನ್ ಬಿಟಿ ಕಾಟನ್ ಹತ್ತಿಯನ್ನು ಪ್ರಾರಂಭ ಮಾಡಿದ್ರು 2004 ಕಮರ್ಷಿಯಲ್ ಬಿಟಿ ಹತ್ತಿಯನ್ನ ರೈತರಿಗೋಸ್ಕರ ಬಿಡುಗಡೆ ಮಾಡಿದ್ರು 2005 ಗವರ್ನಮೆಂಟ್ ಆಫ್ ಇಂಡಿಯಾ ಅತ್ಯುತ್ತಮ ಕೃಷಿ ಸಂಶೋಧನಾ ಸಂಸ್ಥೆ ಎಂಬ